ನಿಧಿ ಭಟ್ ಬಿಜಿಎಸ್ ಎನ್ಪಿಎಸ್ ಹಾಗೂ ವಿಶ್ವೇಶಧಾಮ ಗುರುಕುಲದ ಹೆಮ್ಮೆಯ ವಿದ್ಯಾರ್ಥಿನಿ. ಅವಳು ರವಿರಾಜ್ ಮತ್ತು ಪ್ರಿಯಾ ಭಟ್ ಅವರ ಪುತ್ರಿ. ನಿಧಿಯ ಸಹೋದರಿ ರಶ್ಮಿ ಗುರುಕುಲಕ್ಕೆ ದಾಖಲಾಗಿದ್ದಳು. ನಿಧಿಗೆ 2 ವರ್ಷ ವಯಸ್ಸು ಇದ್ದಾಗ ಅವಳು ಆಕೆಯ ಸಹೋದರಿ ರಶ್ಮಿಯನ್ನು ಅನುಕರಿಸಲು ಪ್ರಾರಂಭಿಸಿದಳು. ಅವಳು ಶ್ಲೋಕಗಳನ್ನು ಎಚ್ಚರಿಕೆಯಿಂದ ಆಲಿಸಿದಳು ಮತ್ತು ಅವುಗಳನ್ನು ಪುನರಾವರ್ತಿಸಲು ಪ್ರಯತ್ನಿಸಿದಳು. ಅವಳ ಸಹೋದರಿ ರಶ್ಮಿಯೊಂದಿಗಿನ ಅವಳ ಸಂವಹನದ ಒಂದು ನೋಟವನ್ನು ನೋಡೋಣ. ಮಹೇಶ್ವಾಸ ಭೀಮಾರ್ಜುನ ಸಮಾಯುಧಿ ಸಮಾಯುಧಿ ಅತ್ರ ಶೂರ ಮಹೇಶ್ವಾಸ ಭೀಮಾರ್ಜುನ ಭೀಮಾರ್ಜುಯ ಸಮಾಯುಧಿ ಸಮಾಯುಧಿ. ಹೀಗೆ ನಿಧಿಯು ಶ್ಲೋಕಗಳನ್ನು ಬರೀ ಕಲಿಯಲಿಲ್ಲ, ತನ್ನ ತಾಯಿ ಹಾಗೂ ಅಜ್ಜಿಗೂ ಕಲಿಸಲು ಪ್ರಾರಂಭಿಸಿದಳು. ನಿಜವಾಗಿಯೂ ಅಪರೂಪದ ದೃಶ್ಯ. ಸಮವೇತ ಸಮವೇತ ಯುಯುತ್ಸವ ಮಾಮಕ ಮಾಮಕ ಪಾಂಡವಾಶ್ಚೈವ ಪಾಂಡವಾಶ್ಚೈವ ಕಿಮ ಕುರ್ವತ ಕಿಮ ಕುರ್ವತ ಸಂಜಯ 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 ಉವಾಚ. ಬಹುಶಃ ಕಲಿಸುವ ಹಾಗೂ ಕಲಿಯುವ ವಯಸ್ಸಿಗೆ ಮಿತಿಯೇ ಇಲ್ಲ ಎನ್ನುವುದನ್ನ ಈ ದೃಶ್ಯದ ಮೂಲಕ ನಾವು ತಿಳಿಯಬಹುದು. ನಿಧಿಯು ತಾಯಿಯೊಂದಿಗೆ ತನ್ನ ಅಕ್ಕಳನ್ನು ಗುರುಕುಲಕ್ಕೆ ಬಿಡಲು ಹೋದಾಗ ಗುರುಜಿ ಪುಟ್ಟ ನಿಧಿಯ ಪ್ರತಿಭೆಯನ್ನು ಗುರುತಿಸಿ ಅವಳಿಗೆ ತರಬೇತಿ ನೀಡಲು ನಿರ್ಧರಿಸಿದರು. ನಿಧಿಯ ಭಾಷೆಯ ಮೇಲಿನ ಪ್ರೀತಿ ಮತ್ತು ಗುರುಜಿಯವರ ಸಂಸ್ಕೃತವನ್ನು ಕಲಿಸುವ ಸಂಕಲ್ಪ ಅವಳ ಕಲಿಕೆಯ ಪಯಣದಲ್ಲಿ ಹೊಸ ಆರಂಭವನ್ನು ಮಾಡಿತು. ನಿಧಿಯನ್ನು ಗುರುಕುಲಕ್ಕೆ ಸೇರಿಸುವುದು ಉತ್ತಮ ನಿರ್ಧಾರವಾಗಿತ್ತು, ಏಕೆಂದರೆ ಅವಳ ಭಾಷೆಯ ಮೆರುಗು ಹೆಚ್ಚಿತು. ಗುರುಕುಲಕ್ಕೆ ಸೇರಿದ ನಂತರ ನಿಧಿಯ ಆತ್ಮವಿಶ್ವಾಸ ಹೆಚ್ಚಾಯಿತು ಮತ್ತು ಅವಳು ಉನ್ನತ ಮಟ್ಟಕ್ಕೆ ಹೋದಳು. ಆಕೆಯ ಗುರುಜಿ ಕೇವಲ ಸಂಸ್ಕೃತವನ್ನು ಕಲಿಸಲಿಲ್ಲ, ಆದರೆ ಅವಳಲ್ಲಿ ಮೌಲ್ಯಗಳು ಮತ್ತು ನೈತಿಕತೆಯನ್ನು ತುಂಬಿದರು. ಚಿಕ್ಕ ಮಗುವಿಗೆ ಅರ್ಥವಾಗುವ ತರಹ ಮತ್ತು ನೆನಪಿಟ್ಟುಕೊಳ್ಳುವ ರೀತಿಯಲ್ಲಿ ಅವರು ಶ್ಲೋಕಗಳನ್ನು ಅರ್ಥಗಳೊಂದಿಗೆ ವಿವರಿಸಿದರು. ಅವರ ಧ್ವನಿಯಲ್ಲಿನ ಆಳ ಮತ್ತು ವಾಚನದಲ್ಲಿನ ಪರಿಪೂರ್ಣತೆಯು ವಿದ್ಯಾರ್ಥಿಗಳ ಮೇಲೆ ಹೆಚ್ಚಿನ ಪ್ರಭಾವ ಬೀರಿತು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಪುಟ್ಟ ನಿಧಿಯ ಸಾಧನೆಯ ಪಯಣವನ್ನು ಬನ್ನಿ ನೋಡೋಣ. ನನ್ನ ಅವಯವಗಳೆಲ್ಲ ಸಡಿಲವಾಗುತ್ತಿವೆ, ಬಾಯಿ ಒಣಗುತ್ತಿದೆ, ಮೈ ನಡುಗುತ್ತಿದೆ, ಮೈ ನವಿರೇಳುತ್ತಿದೆ. ನಿಧಿ ವಿಷ್ಣು ಸಹಸ್ರನಾಮ ಭಗವದ್ಗೀತೆಯ 18 ಅಧ್ಯಾಯಗಳ 700 ಶ್ಲೋಕಗಳು ಮತ್ತು ಹಲವಾರು ಸುಭಾಷಿತಗಳನ್ನು ಕಲಿತಿದ್ದಾಳೆ. ಇದರಿಂದ ನಿಧಿಯ ಜ್ಞಾಪಕ ಶಕ್ತಿ ಹೆಚ್ಚಾಗಿದೆ, ಅದರೊಂದಿಗೆ ಶಾಲೆಯ ಶೈಕ್ಷಣಿಕ ಅಭ್ಯಾಸದಲ್ಲಿಯೂ ತುಂಬ ಸಹಾಯಕಾರಿಯಾಗಿದೆ.
ನಿಧಿಯ ಆಚಾರ್ಯರು ಶ್ರೀ ರಾಘವೇಂದ್ರ ಐತಾಳರು ಏನು ಹೇಳುತ್ತಾರೆ ಕೇಳೋಣ. ಭಗವದ್ಗೀತೆಯಲ್ಲಿ 700 ಶ್ಲೋಕಗಳಿವೆ. ಇಷ್ಟೂ 700 ಶ್ಲೋಕಗಳನ್ನು ತನ್ನ ಪುಟ್ಟ ಬಾಯಿಯಲ್ಲಿ ಹಿಡಿದಿಟ್ಟಿದ್ದಾಳೆ ನಿಧಿ ಭಟ್. ಇಷ್ಟು ಸಣ್ಣ ವಯಸ್ಸಿನಲ್ಲಿ ಅಷ್ಟೂ ಶ್ಲೋಕಗಳನ್ನು ಧಾರಣ ಮಾಡಿರುವಂತಹದ್ದು ಇವಳ ಅದ್ಭುತ ಸಾಹಸವೇ ಸರಿ. ಪಾಠ ಮಾಡಿದ ನನಗೆ ಆಶ್ಚರ್ಯವಾಗುತ್ತದೆ, ಭಗವಂತ ಎಷ್ಟೊಂದು ಧಾರಣಾಶಕ್ತಿಯನ್ನ ಆ ಮಗುವಿಗೆ ಕರುಣಿಸಿದ್ದಾನೆ ಎಂದು. ಮುಂದೆ ಬರುವ ವಿಡಿಯೋಗಳಲ್ಲಿ ನಿಧಿಯು ಭಗವದ್ಗೀತೆಯನ್ನು ಒಂದೊಂದು ಅಧ್ಯಾಯವಾಗಿ ಶ್ಲೋಕಗಳ ಮೂಲಕ ಪ್ರಸ್ತುತಪಡಿಸುತ್ತಾಳೆ. ನಮ್ಮ ಹಿಂದೂ ಧರ್ಮದ ಅದ್ಭುತ ಗ್ರಂಥವನ್ನು ಕಲಿಯುವ ಅವಕಾಶವನ್ನು ಬಳಸಿಕೊಳ್ಳೋಣ ಹಾಗೂ ನಿಧಿಯ ಉಜ್ವಲ ಭವಿಷ್ಯಕ್ಕೆ ಅವಳ ಆಧ್ಯಾತ್ಮಿಕ ಪಯಣದಲ್ಲಿ ಶುಭ ಹಾರೈಸೋಣ. ಧನ್ಯವಾದ.